ಸಂಡೇ ಆಗಿದ ತಕ್ಷಣ ಅಷ್ಟು ದೂರದಿಂದ ಬೈಕ್ ತೊಗೊಂಡು ಬೆಳಗ್ಗೆ 6 ಗಂಟೆಗೆ ಎದ್ದೊಳ್ಬೇಕಂದ್ರೆ ನನಗೆ ಬೇಜಾರು. ಇಷ್ಟು ದೂರ ಬಂದಿದ್ದೀನಿ ಅಂದರೆ ಒಂಥರ ಸ್ವಲ್ಪ ವರ್ತ್ ಅಂತಲೇ ಹೇಳ್ತೀನಿ. ನನ್ನ ಲೈಫಲ್ಲೇ ಫಸ್ಟ್ ಟೈಮು ಚಿತ್ರಾನ್ನ ನಾನು ಈ ಕಲರ್ ನೋಡ್ತಾ ಇದ್ದೀನಿ. ಒಂಥರ ಡಿಫ್ರೆಂಟು, ಚೆನ್ನಾಗಿದೆ. ಎಲ್ಲರೂ ನಮಸ್ಕಾರ, ನಾನು ಶಬರೀಶ್. ನೋಡ್ತಾ ಇದ್ದೀರಾ KFC, ಇದು ಕನ್ನಡ ಫುಡ್ ಚಾನಲ್ಗಳು. ವೀಕೆಂಡ್ ಆಗಿದ ತಕ್ಷಣ ಬೈಕ್ ತೊಗೊಂಡು ಮಗ ಒಂದು ಲಾಂಗ್ ಡ್ರೈವ್ ಹೋಗೋಣ, ಹೊಸಕೋಟೆಯಲ್ಲಿ ನಾನ್ ವೆಜ್ ತಿನ್ಕೋಬೋಣ ಅಂತ ಹೇಳ್ತಾರೆ. ಬಟ್ ಅವ್ರಗಳ ಮಧ್ಯದಲ್ಲಿ ವೆಜ್ ಹುಡುಗರು ಇದ್ದೇ ಇರ್ತಾರಲ್ಲ, ನಾವೇನು ಮಗ ಬಂದು ಮಾಡೋದು. ಬಟ್ ನಿಮಗಂತೂ ಇದೊಂದು ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು ಗೈಸ್. ಇವತ್ತು ನಾವು ಎಲ್ಲಿ ಬಂದೀವಿ ಅಂದರೆ ಬ್ಯಾಂಗ್ಳೂರಿಂದ ಒಂದು 50 ಕಿಲೋಮೀಟರ್ಸ್ ದೂರದಲ್ಲಿ ಕೊಳತ್ತೂರು ಗೇಟು ಕೋಲಾರ ಹೈವೇಸ್ ಹೋಗಬೇಕಾದ್ರೆ ಲೆಫ್ಟ್ ಸೈಡ್ಗೆ ಸಿಗೋ ಅತ್ತೂರ್ ಕಾಫಿಗೆ ಬಂದಿದೆ. ಇದಂತೂ ಸ್ಟಾರ್ಟ್ ಆಗಿ ಸ್ವಲ್ಪ ದಿವಸನೇ ಆಗಿದೆ, ಬಟ್ ಇವರ ಸದ್ದಂತೂ ಸಿಕ್ಕಾಪಟ್ಟೆ ಮಾಡ್ತಾರೆ. ಲೋಕಲಿ ತುಂಬಾ ಪಾಪ್ಯುಲರ್ ಗೈಸ್. ಲಾಂಗ್ ಡ್ರೈವ್ ಬರೋರು ಇಲ್ಲ ಕೋಲಾರಿಗೆ ಹೋಗ್ಬೇಕಾದ್ರಂತೂ ಇಲ್ಲೊಂದು ಗ್ಯಾರಂಟಿ ಸ್ಟಾಪ್ ಕೊಡ್ತಾರೆ. ಇಲ್ಲಂತೂ ಸಿಗೋದು ವೆಜ್ ಐಟಮ್ಸು. ಮಶ್ರೂಮ್ ಬಿರಿಯಾನಿ ಸಿಕ್ಕಾಪಟ್ಟೆ ಪಾಪ್ಯುಲರ್, ಜೊತೆಗೆ ಚಿತ್ರಾನ್ನ, ಅದಾದಮೇಲೆ ಇಡ್ಲಿ, ಬೋಂಡಾ, ಸುಮಾರು ಐಟಮ್ನ ಸರ್ವ್ ಮಾಡ್ತಾರೆ. ಆ್ಯಕ್ಚುಲಿ ಅವ್ರು ನಮ್ಮನ್ನ ಇನ್ವೈಟ್ ಮಾಡಿದ್ರು, ಬಂದು ಟೇಸ್ಟ್ ಮಾಡಿಬಿಟ್ಟು ಹೇಗಿದೆ ಅಂತ ಹೇಳಿ ಅಂತ. ಸೊ ಅದಕ್ಕೋಸ್ಕರನೇ ಬಂದಿದ್ದೀವಿ ಗೈಸ್. ಸಂಡೇ ಒಂದು ಫೈನ್ ಮಾರ್ನಿಂಗ್, ಸೂರ್ಯ ಒಂದು ಸಿಕ್ಕಾಪಟ್ಟೆ ನೆತ್ತಿ ಮೇಲೆ ಇದ್ದಾನೆ, ತುಂಬ ಬಿಸಿಲು, ಹೊಟ್ಟೆ ಹಸುವಾಗ್ತಿದೆ. ಹೋಗಿ ತೊಗೊಂಡು ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸ ನೋಡ್ತಾರೆ ಲೈಕ್, ಶೇರು, ಕಮೆಂಟು ಮರಿ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಸ್ಟಾರ್ಟ್, ಬನ್ನಿ ಹೋಗೋಣ. ಸೊ ಗೈಸ್, ಇವತ್ತು ನಮ್ಮ ಜೊತೆಗೆ ಅತ್ತೂರ್ ಕಾಫಿ ಓನರ್ ಇದ್ದಾರೆ. ಅವ್ರ ಹತ್ರ ಮಾತಾಡಿಸಿ ಈ ಜಾಗದ ಬಗ್ಗೆ ತಿಳ್ಕೊಳ್ಳೋಣ. ಬ್ರದರ್ ನಮಸ್ತೆ. ನಮಸ್ತೆ ಸರ್. ನಿಮ್ಮ ಹೆಸರು ಬ್ರದರ್? ಅಕ್ಷಯ್ ಅಂತ. ಓಕೆ, ಅತ್ತೂರ್ ಕಾಫಿ ಯಾವಾಗ ಸ್ಟಾರ್ಟ್ ಆಯಿತು? ಬಿಕಾಸ್ ಹೊಸಕೋಟೆ ಇದ್ದ ತಕ್ಷಣ ನಾನ್ ವೆಜ್ ಮಾಡೋಣ ಅಂತ ಅನ್ಕೋತಾರೆ, ವೆಜ್ ಮಾಡಿ ಸಕ್ಸಸ್ಫುಲ್ ಆಗಿ ರನ್ ಮಾಡ್ತೀರಾ, ಹೇಗೆ ಅದು ಹೇಳಿ ಸ್ವಲ್ಪ. ಸರ್ ಆ್ಯಕ್ಚುಲಿ ನಾನು 6 ಮಂತ್ಸ್ ಬ್ಯಾಕ್ ನಾನು ನನ್ನ ಫ್ರೆಂಡು ಈ ಕಾನ್ಸೆಪ್ಟ್ ಅಂದ್ಕೊಂಡ್ವಿ. ಓಕೆ. ಮಶ್ರೂಮ್ ಪಲಾವ್ ಆ್ಯಂಡ್ ಇಡ್ಲಿ, ಎಸ್ಪೆಷಲಿ ಇಡ್ಲಿ ಆ್ಯಂಡ್ ಮಶ್ರೂಮ್ ಪಲಾವ್. ಓಕೆ. ಆ್ಯಂಡ್ ಹಾಗಾಗಿ ಒಂದು ಚಿಕ್ಕದಾಗಿ ಸ್ಟಾರ್ಟ್ ಮಾಡೋಣ, ಬಿಕಾಸ್ ವಿ ಡೋಂಟ್ ನೋ ಹೌ ಮಚ್ ಸಕ್ಸಸ್ಫುಲ್ ವಿಲ್ ಬಿ. ಸೊ ಅದಕ್ಕೆ ಸ್ಟಾರ್ಟ್ ಮಾಡೋಣ, ಟ್ರೈ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ. ಓಕೆ. ಆ್ಯಂಡ್ ಟುಡೇ ವಿ ಹ್ಯಾವ್ ಬಂದಿದೆ. ಓಕೆ ಸರ್. ಮತ್ತೆ ಇಲ್ಲಿ ಯಾವ ಥರ ಐಟಮ್ಸ್ ಸಿಗುತ್ತೆ? ಯಾವುದು ಫಾಸ್ಟ್ ಮೂವಿಂಗು? ಫಾಸ್ಟ್ ಮೂವಿಂಗ್ ಅಂದರೆ ಇಡ್ಲಿ ಸರ್. ಇಡ್ಲಿಗೆ ತುಂಬ ದೂರದಿಂದ ಎಲ್ಲ ಜನ ಬರ್ತಾರೆ. ಓ ಸೂಪರ್. ಆ್ಯಂಡ್ ಇಡ್ಲಿ ಬಿಟ್ಟರೆ ಸಂಡೇಸ್ ಮಶ್ರೂಮ್ ಪಲಾವ್ ಬರೀ ಸಂಡೇ ಮಾತ್ರ? ಬರೀ ಸಂಡೇ. ಈಗ ಸ್ಯಾಟರ್ಡೇ ಸ್ಟಾರ್ಟ್ ಮಾಡ್ತೀನಿ ನೆಕ್ಸ್ಟ್ ವೀಕಿಂದ. ಓಕೆ. ಸ್ಯಾಟರ್ಡೇ ಸಂಡೇ ಇರುತ್ತೆ ನಿಮಗೆ. ಓಕೆ. ವೀಕ್ ಡೇಸಲ್ಲಿ ಯಾವ ಐಟಮ್ ಇರುತ್ತೆ? ವೀಕ್ ಡೇಸಲ್ಲಿ ನಿಮಗೆ ಟೊಮೊಟೊಬಾತ್ ಇರುತ್ತೆ, ಆ್ಯಂಡ್ ಮಾಮೂಲಿ ರೈಸ್ ಬಾತ್ ಇರುತ್ತೆ, ಆಮೇಲೆ ಮೆಂತೆ ಬಾತ್ ಇರುತ್ತೆ, ಓಕೆ, ವೆಜ್ ಬಿರಿಯಾನಿ ಇರುತ್ತೆ, ಕ್ಯಾಪ್ಸಿಕಮ್ ರೈಸ್ ಇರುತ್ತೆ, ಚಿತ್ರಾನ್ನ ಇರುತ್ತೆ, ಪುಳಿಯೋಗರೆ ಇರುತ್ತೆ, ಡೈಲಿ 2 ರೈಸ್ ಇರುತ್ತೆ. ಓಕೆ. ಒಂದು ಫುಲ್ ಪ್ಯೂರ್ ವೆಜ್ ಮಾತ್ರ? ಪ್ಯೂರ್ ವೆಜ್ ಸರ್, 100% ವೆಜ್. ಓಕೆ. ಎಸ್, ಈಗ ನಾವು ಫಸ್ಟ್ ಐಟಮ್ ತೊಗೊಂಡಿದ್ದೀವಿ. ಹೇಗಿದೆ ನೋಡಿ ಬಿಸಿಲಂತೂ. ಇಡ್ಲಿ ತೊಗೊಂಡಿದ್ದೀನಿ ಗೈಸ್, ತಟ್ಟೆ ಇಡ್ಲಿ ಜೊತೆಗೆ ಗಟ್ಟಿ ಚಟ್ನಿ, ಸಾಗು ಕೊಟ್ಟಿದ್ದಾರೆ. ಒಂದು ಬೋಂಡ ತೊಗೊಂಡಿದ್ದೀನಿ, ಈ ಸಬ್ಬಕ್ಕಿ ಸೊಪ್ಪು ಈರುಳ್ಳಿ ಎಲ್ಲ ಹಾಕಿ ಮಾಡಿರೋ ಒಂದು ಬೋಂಡ ಸೂಪರ್ ಆಗಿದೆ. ಪ್ರೆಸೆಂಟೇಷನ್ ಸಿಂಪಲ್ಲು, ಅಡಿಕೆ ತಟ್ಟೆ, ಅದಾದಮೇಲೆ ಒಂದು ಬಾಳೆ ಎಲೆ ಹಾಕಿ ಐಟಮ್ ಇಟ್ಟು ಕೊಟ್ಟಿದ್ದಾರೆ ಸೂಪರಾಗಿ. ಹೇಗಿದೆ ಅಂತ ನೋಡಿ. ಖಾರ ಸಿಕ್ಕಾಪಟ್ಟೆ ಖಾರ, ಲೈಟಾಗಿ ಒಂದು ಹುಳಿ ಗೊತ್ತಾಗ್ತಾ ಇದೆ, ಬಟ್ ಅದು ಚೆನ್ನಾಗಿದೆ. ತರಿಯಾಗಿರುವಂಥ ಒಂದು ಕನ್ಸಿಸ್ಟೆನ್ಸಿ. ಇಲ್ಲಿ ಒಂದು ನಾರ್ಮಲ್ ಸಾಫ್ಟು, ಆರಾಮಾಗಿ ತಿನ್ಬೋದು. ಪ್ಲಸ್ ಈ ಟ್ರಾವೆಲ್ ಹೋಗೋರೆಲ್ಲ ಲೈಟ್ ಫುಡ್ ತಿನ್ನಬೇಕಂತ ಆಸೆ ಪಡ್ತಾರೆ. ಸೊ ಇಡ್ಲಿ ಒಂದು ಕಾಮನ್ ಆಗಿ ತಿಂದರೆ ಆರಾಮಾಗಿರುತ್ತೆ, ಚೆನ್ನಾಗಿರುತ್ತೆ. ಚಟ್ನಿ ಅಂತೂ ಚೆನ್ನಾಗಿದೆ. ಸ್ಪೈಸಿ ಹಸಿಮೆಣಸಿನಕಾಯಿ ಖಾರ ಒಂದು ಸ್ವಲ್ಪ ಜಾಸ್ತಿನೇ ಇದೆ. ಅದರದ್ದು ಕಾಯಿ ಒಂದು ಜ್ಯೂಸಿ ಕನ್ಸಿಸ್ಟೆನ್ಸಿ ಅಂದರೆ ನಿಮ್ಗೆ ಅರ್ಥ ಆಗುತ್ತೆ ಹೆಂಗಿರುತ್ತೆ ಅಂತ. ಆ ತರಿಯಾಗಿ ಕಚ್ಚಬೇಕಾದ್ರೆ ಆ ಕಾಯಿ ಸಿಗುತ್ತೆ ಲೈಟಾಗಿ, ಅದನ್ನು ಇನ್ನೂ ಸ್ವಲ್ಪ ಸಕ್ ಮಾಡಬೇಕಾದ್ರೆ ಜ್ಯೂಸಿ ಫ್ಲೇವರ್ ಅಂತೂ ನಿಮಗೆ ಗೊತ್ತಾಗುತ್ತೆ. ಚೆನ್ನಾಗಿದೆ. ಮತ್ತು ಇಲ್ಲಿ ಇದೇನು ಸಾಂಬಾರು ಅಂತ ಕೇಳಿದೆ, ಇಲ್ಲ ಸಾಗು ಅಂತ ಹೇಳಿದ್ರು.
ಆಲೂಗಡ್ಡೆ ಹಾಕಿ ಮಾಡಿರೋವಂಥ ಒಂದು ಸಾಗು ವಿತ್ ಈರುಳ್ಳಿ. ಚೆನ್ನಾಗಿದೆ. ಇಡ್ಲಿಗೆ ಸಾಗು ತಿಂದಿರೋದು ಐ ಥಿಂಕ್ ಇದೆ ಫಸ್ಟ್ ಟೈಮ್ ಅಂತ ಅನಿಸುತ್ತೆ. ವೀಡಿಯೋಲಿ ನಾರ್ಮಲಾಗಿ ತಿಂದಿರ್ತೀನಿ, ಅಂತೂ ಈ ಪೂರಿಗೆ ಮಾಡ್ತಾರಲ್ಲ ಆ ಥರ ಕೈಂಡ್ ಆಫ್ ಒಂದು ಸಾಂಬಾರು ಲೈಟಾಗಿ ಸ್ವೀಟ್ ಹೆಚ್ಚು ಮತ್ತು ಸಟಲ್ ಆಗಿದೆ, ಒಂದು ಪ್ಲೇನ್ ಆಗಿ ಬ್ಲೆಂಡ್ ಆಗಿರುವಂಥ ಒಂದು ಫೀಲು. ಬಟ್ ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್ ಆಗಿದೆ ಇಡ್ಲಿಗೆ. ನಿಮ್ಮದು ಬ್ಯಾಕ್ಗ್ರೌಂಡ್ ಇದೆ ಫೀಲ್ಡಾ ಇಲ್ಲ? ಇಲ್ಲ ಸರ್, ಆ್ಯಕ್ಚುಲಿ ನಾನು ಬಂದು ಒಂದು ಬ್ಯಾಂಕಿಂಗ್ ಸೆಕ್ಟರಲ್ಲಿದ್ದೇನೆ. ಓಕೆ. ನನ್ನ ಫ್ರೆಂಡ್ IT ಯಲ್ಲಿದ್ದಾನೆ. ಓಕೆ. ನಾವಿಬ್ಬರು ಒಂದು ಪ್ಯಾಷನಿಂದ ಹೋಟೆಲ್ ಸ್ಟಾರ್ಟ್ ಮಾಡಿದ್ವಿ. ಪ್ಯಾಷನಿಂದ ಮಾಡಿದ್ದು? ಹಾಂ ಸರ್, ಹೌದು. ಓಕೆ ಓಕೆ. ಮತ್ತು ಅದು ಹೋಟೆಲಾಗಿ ಸ್ಟಾರ್ಟ್ ಮಾಡಿಲ್ಲ, ಯಾಕೆ ಈ ಥರ ಮೊಬೈಲ್ ಕ್ಯಾಂಟೀನ್ ಥರ ಮಾಡಬೇಕು? ಸರ್, ಟು ಬಿ ಫ್ರ್ಯಾಂಕ್ ನಮಗೆ ಗೊತ್ತಿರಲಿಲ್ಲ ಇಷ್ಟೆಲ್ಲ ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ ನಮ್ಮ ಫುಡ್ಗೆ. ಓಕೆ. ಸೊ ಅದರಿಂದ ನಾವು ಇದಕ್ಕಿಂತ ತುಂಬ ಚಿಕ್ಕದಾಗಿ ಮಾಡ್ಬೇಕು ಅಂದ್ಕೊಂಡು ಕಾರಲ್ಲಿ ಇಕ್ಕೋಣ ಅಂದ್ಕೊಂಡಿದ್ದು. ಓಕೆ. ಅದರಿಂದ ಮತ್ತೆ ಒಂದು ತೊಳ್ಳೋ ಬಂಡಿ ನೋಡಿದ್ರಿ. ಆ್ಯಂಡ್ ಮತ್ತೆ ಆ ಬಂಡಿ ಒಂದು ತುಂಬ ಎಕ್ಸ್ಪೆನ್ಸಿವ್ ಇತ್ತು. ಓಕೆ. ಸೊ ಒಳ್ಳೆ ಬಜೆಟಲ್ಲಿ ನಮಗೆ ಗಾಡಿ ಸಿಕ್ತು. ಸೊ ಒಂದು ಟ್ರಕ್ಕಲ್ಲಿ ಸ್ಟಾರ್ಟ್ ಮಾಡಿದ್ರಿ ಸರ್. ಓಕೆ ಓಕೆ ಸರ್. ಮತ್ತು ಇದರ ಟೈಮಿಂಗ್ಸು ವಾರದಲ್ಲಿ ಓಪನ್ ಇಡ್ತೀರಾ? ವಾರ ಎಲ್ಲ ಓಪನ್ ಇರುತ್ತೆ ಇವಾಗ. 7 to 7 days ಓಪನ್ ಇರುತ್ತೆ. ಓಕೆ. ಆ್ಯಂಡ್ ನಿಮಗೆ ಬಂದು ಸಂಡೇಸ್ ಬಂದು ಮಾರ್ನಿಂಗ್ 3ಗೆ ಇಡ್ಲಿ ಸ್ಟಾರ್ಟ್ ಆಗುತ್ತೆ. ಇಡ್ಲಿ ಯಾವುದೋ ಒಂದು ರೈಸ್ 3 ಗಂಟೆಗೆ ಇಡ್ಲಿ ಸ್ಟಾರ್ಟ್ ಆಗುತ್ತೆ. ಓಕೆ. ರಾದರ್ ದೆನ್ ಡೇಸ್ ಬೇರೆ ದಿನಗಳೆಲ್ಲ 6 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, 9 ರಿಂದ 10 ಗಂಟೆಗೆ ಎಂಡ್ ಆಗುತ್ತೆ. ಅಷ್ಟೇ ಸರ್. ತಿರ್ಗಾ ಸಂಜೆ ಓಪನ್ ಮಾಡೋ ಹತ್ರ ಇಲ್ಲ? ಓಕೆ, ಬರೀ ಮಾರ್ನಿಂಗ್ ಪೀರಿಯಡ್ ಮಾತ್ರ ಮಾಡ್ತಾ ಇದ್ದೀವಿ. ಬ್ರೇಕ್ಫಾಸ್ಟ್. ಓಕೆ ಓಕೆ ಬ್ರದರ್, ತುಂಬ ಥ್ಯಾಂಕ್ಸ್ ಬ್ರದರ್. ಮತ್ತು ಆಗಬೇಕಂದ್ರೆ ಬರಬೇಕಾದ್ರೆ ಈ ವಡೆನೇ ನನಗೆ ಟೆಂಪ್ಟ್ ಮಾಡಿದ್ದು. ಈ ಸೊಪ್ಪು ಹಾಕಿರೋ ವಡೆ ಅಂತೂ ನನಗೆ ಬೋಂಡ ತುಂಬ ಇಷ್ಟ, ಚೆನ್ನಾಗಿರುತ್ತೆ. ಕ್ರಿಸ್ಪಿ, ಸ್ವಲ್ಪ ಜಾಸ್ತಿನೇ ಇರುವಂಥ ಕ್ರಿಸ್ಪಿ, ಒಳಗಡೆ ಸಾಫ್ಟ್ ಟೆಕ್ಸ್ಚರಲ್ಲಿ ಚೆನ್ನಾಗಿದೆ. ಇದರ ಕಾಸ್ಟ್ 20 rupees ಗೈಸ್. ನೆಕ್ಸ್ಟ್ ಏನೇನಿದೆ ಅಂತ ಇಲ್ಲಿ ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ ಸಂಡೇ ಮಾತ್ರ ಮಾಡ್ತಾರೆ ಅಂತ. ಅದಾದಮೇಲೆ ಮಶ್ರೂಮ್ ಬಿರಿಯಾನಿ ಇದೆ. ಹಿಂದೆ ಲಿಟ್ರಲಿ ನೀವು ನೋಡ್ಬೋದು ಜನ, ನಾನು ಬರಬೇಕಾದ್ರೆ ಎಷ್ಟು ಜನ ಇದ್ರು ಗೊತ್ತಾ. 3 kg ಸ್ಟಾರ್ಟ್ ಮಾಡಿದವ್ರು ಇವರಿಗೆ ಒಂದು 30 kg ತನಕ ಬಂದಿದ್ದಾರೆ ಮಶ್ರೂಮ್ ಬಿರಿಯಾನಿಯಲ್ಲಿ. ವೆಜ್ ಹುಡುಗರಿಗೆ ಒನ್ ಆಫ್ ದ ಬೆಸ್ಟ್ ಸ್ಪಾಟು. ಇಡ್ಲಿ ತಿನ್ಬೇಕನ್ಸಿದ್ರೆ ಟ್ರೈ ಮಾಡಿ, ನಿಜ ಚೆನ್ನಾಗಿದೆ ವಿತ್ ದಟ್ ಚಟ್ನಿ. ನೆಕ್ಸ್ಟ್ ಐಟಮ್ ಚಿತ್ರಾನ್ನ ಇಸ್ಕೊಂಡು ಹೇಗಿದೆ ಅಂತ ನೋಡೋಣ ಬನ್ನಿ. ಚಿತ್ರಾನ್ನ ನೋಡಬೇಕಾದ್ರೆ ಒಂದು ಚಿತ್ರಾನ್ನ ಥರ ನಿಮ್ಗೆ ಅನ್ಸಲ್ಲ, ಪುಳಿಯೋಗರೆ ಥರ ನನಗೆ ಅನಿಸ್ತಾ ಇದೆ. ಎಸ್, ನೋಡಬೇಕಾದ್ರೆ ನಿಮಗೆ ಹಾಗೆ ಅನಿಸುತ್ತೆ ನೋಡಿ. ಮಾವಿನಕಾಯಿ ಫ್ಲೇವರ್ ಎಷ್ಟು ಚೆನ್ನಾಗಿ ಡಾಮಿನೇಟ್ ಮಾಡೋದು ಗೊತ್ತಾ. ಒಂಥರ ಚೆನ್ನಾಗಿದೆ ತಿನ್ನಬೇಕಾದ್ರೆ. ಸೆಂಟ್ರಿಗೆ ಬೇಳೆ ಸಿಗುತ್ತೆ, ಬಟಾಣಿ ಸಿಗುತ್ತೆ, ಚೆನ್ನಾಗಿರುತ್ತೆ ತಿನ್ನಬೇಕಾದ್ರೆ. ಸೆಂಟ್ರಲ್ ಸಿಕ್ಕಿದಾಗ ಒಂಥರ ಮಜಾ ಇರುತ್ತೆ. ಬಟ್ ಮಾವಿನಕಾಯಿ ಫ್ಲೇವರ್ ತುಂಬ ಚೆನ್ನಾಗಿದೆ. ನನ್ನ ಲೈಫಲ್ಲೇ ಫಸ್ಟ್ ಟೈಮು ಚಿತ್ರಾನ್ನ ನಾನು ಈ ಕಲರ್ ನೋಡ್ತಾ ಇದ್ದೀನಿ. ಒಂಥರ ಡಿಫ್ರೆಂಟು, ಚೆನ್ನಾಗಿದೆ. ಬಟ್ ಫುಡ್ ಅಂತೂ ಒಂಥರ ಶೇಡಿ, ಆಂಧ್ರ ಶೇಡಲ್ಲೇ ನನಗೆ ಅನಿಸ್ತಾ ಇರೋದು ಫ್ಲೇವರ್ ಅಂತೂ. ಆರಾಮಾಗಿ ಒಂದು ರೀಸನಬಲ್ ಪ್ರೈಸ್ ಇವರು ಇದನ್ನು ಕೊಡ್ತಾಯಿದ್ದಾರೆ ಗೈಸ್. ಇದೇ ಪ್ರೈಸ್ ನನಗೆ ಗೊತ್ತಿಲ್ಲ, ಈಸ್ಕೊಂಡು ಅವ್ರ ಹತ್ರ ಡಿಸ್ಕ್ರಿಪ್ಷನ್ ಹಾಕ್ತೀನಿ. ಈಗ ಚಟ್ನಿ, ಆ ಗಟ್ಟಿ ಚಟ್ನಿ ಅಂತೂ ಎಷ್ಟು ಚೆನ್ನಾಗಿದೆ ಗೊತ್ತಾ. ಜ್ಯೂಸಿಯಾಗಿ, ಖಾರವಾಗಿ ಆರಾಮಾಗಿ ತಿನ್ಬೋದು. ಚೆನ್ನಾಗಿ ಮಿಕ್ಸಿಂಗು. ಒಂದು ಬೈಟ್. ಬಿಕಾಸ್ ಬರೀತಿದ್ದಾಗ ಒಂದು ಡ್ರೈ ಫೀಲ್ ಇರುತ್ತೆ, ಬಟ್ ಇದ್ರ ಜೊತೆ ತಿನ್ನಿ ಒಂದು ಮಾಯ್ಸ್ಟ್ ಫೀಲ್ ಒಟ್ಟಿಗೆ ಆರಾಮಾಗಿ ಜ್ಯೂಸಿಯಾಗಿ ಚೆನ್ನಾಗಿ ತಿನ್ಬೋದು. ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಸ್ಪಾಟ್ ಗೈಸ್. ಸಂಡೇ ಆಗಿದ ತಕ್ಷಣ ಅಷ್ಟು ದೂರದಿಂದ ಬೈಕ್ ತೊಗೊಂಡು ಬೆಳಗ್ಗೆ 6 ಗಂಟೆಗೆ ಎದ್ದೊಳ್ಬೇಕಂದ್ರೆ ನನಗೆ ಬೇಜಾರು. ಇಷ್ಟು ದೂರ ಬಂದಿದ್ದೀನಿ ಅಂದರೆ ಒಂಥರ ಸ್ವಲ್ಪ ವರ್ತ್ ಅಂತಲೇ ಹೇಳ್ತೀನಿ. ಅಷ್ಟು ಬೋಂಡ. ಸೊ ಇವತ್ತು ನಮ್ಮ ಜೊತೆಗೆ ಒಂದು ಕಸ್ಟಮರ್ ಇದ್ದಾರೆ. ಕಸ್ಟಮರ್ ಇಲ್ಲದೆ ಜೊತೆಗೆ ಯೂಟ್ಯೂಬರು ಕೂಡ ನಮ್ಮ ಕನ್ನಡ ಫುಡ್ ಬ್ಲಾಗಿಂಗು ಜೊತೆಗೆ ಟ್ರಾವೆಲ್ ಸೀರೀಸ್ ಎಲ್ಲ ಮಾಡ್ತಿರ್ತಾರೆ, ಅಮೃತ ವಿತ್ ಮಣಿ ಅಂತ. ಸೊ ಅವರೇ ಇದ್ದಾರೆ, ಅವ್ರ ಹತ್ರ ಮಾತಾಡಿಸಿ ಜಾಗದ ಬಗ್ಗೆ ತಿಳ್ಕೊಳ್ಳೋಣ. ಬ್ರದರ್ ನಮಸ್ತೆ. ನಮಸ್ತೆ ಬ್ರೋ. ಮ್ಯಾಮ್ ನಮಸ್ತೆ. ನಿಮ್ಮ ಹೆಸರು? ಅಮೃತ. ನೀವು ಮಣಿ ಮಣಿ ಅಂತ. ಓಕೆ. ಮತ್ತು ಈ ಹತ್ತೂರು ಕಾಫಿ ಯಾವಾಗಿಂದ ಬರ್ತೀರಾ? ಟೇಸ್ಟ್ ಎಲ್ಲ ಹೇಗಿದೆ?
ಬ್ರೋ ಆ್ಯಕ್ಚುಲಿ ನಾವು ಇವತ್ತೇ ಫಸ್ಟ್ ಟೈಮ್ ಬಂದಿರೋದು. ತುಂಬ ಜನ ರಿವ್ಯೂಸ್ ಎಲ್ಲ ನೋಡಿದೆ, ತುಂಬ ಚೆನ್ನಾಗಿತ್ತು. ಸೊ ನಾವು ಒಂದ್ಸತಿ ಟ್ರೈ ಮಾಡೋಣ ಅನ್ನಿಸ್ತು. ಸೊ ಅದಕ್ಕೋಸ್ಕರ ನಾನು ಮತ್ತು ನನ್ನ ಹೆಂಡತಿ ನಮ್ಮ ಫ್ರೆಂಡ್ಸ್ ಎಲ್ಲ ಪ್ಲಾನ್ ಮಾಡ್ಕೊಂಡ್ರಿ. ಸೊ ಫಸ್ಟ್ ಟೈಮ್ ಬಂದರೆ ನಮ್ಗೆ ತುಂಬ ಇಷ್ಟ ಆಯಿತು ಬ್ರೋ. ಏನಕ್ಕಂದರೆ ನಾವು ಬಿಗಿನಿಂಗಿಂದ ನೋಡ್ತಾ ಇದ್ರಿ. ಸೊ ಒಳ್ಳೆ ಹೈಜಿನಿಕ್ ಆಗಿ ಪ್ರಿಪೇರ್ ಮಾಡಿದ್ರು, ಮತ್ತು ತುಪ್ಪ ಹಾಕಿದ್ರು, ಮತ್ತು ಸೌದೆ ಒಲೆಯಲ್ಲಿ ಮಾಡಿದ್ರಲ್ಲ, ದಮ್ಮ ಹಾಕೋದು, ಅದೆಲ್ಲ ಒಂಥರ ಫ್ಲೇವರೇ ಡಿಫ್ರೆಂಟ್ ಆಗಿತ್ತು. ಫೈರ್ಡ್ ಕುಕಿಂಗ್ ಅಂದರೆ ಆ್ಯಕ್ಚುಲಿ ಟೇಸ್ಟೇ ಡಿಫ್ರೆಂಟ್ ಆಗಿರುತ್ತೆ. ಆಮೇಲೆ ಹೇಳ್ಬೇಕಂದ್ರೆ ಹೊಸಕೋಟೆ ಬಂದು ಬರೀ ನಾನ್ ವೆಜ್ಗೆ ಅಂತ ತುಂಬ ಫೇಮಸ್ ಆಗಿದೆ. ಸೊ ವೆಜ್ಜಲ್ಲಿ ಒಂದು ಅವರು ಹೇಳ್ದಂಗೆ ಓನರು ವೆಜ್ಜಲ್ಲೇ ಒಂದು ಬಿರಿಯಾನಿ ಕೊಡೋ ಥರ. ಸೊ ಸೇಮ್ ದಮ್ ಬಿರಿಯಾನಿ ಸ್ಟೈಲಲ್ಲಿ ಫ್ಲೇವರನ್ನೇ ಅಷ್ಟು ಟೇಸ್ಟ್ ಆಗಿತ್ತು. ಸೊ ಸ್ಮೆಲ್ಲು ಅಷ್ಟೇ, ಅರೋಮಾ, ಸೊ ಸಖತ್ ರೈಸು ಅಷ್ಟೇ ಚೆನ್ನಾಗಿತ್ತು. ಸೊ ಒಬ್ಬರಿಗೆ ಒಂದು ಒಳ್ಳೆ ಕ್ವಾಂಟಿಟಿ, ಆಮೇಲೆ ಕಮ್ಮಿ ಪ್ರೈಸಲ್ಲಿ ಆ್ಯಕ್ಚುಲಿ ಹೇಳಬೇಕಂತ ಹೇಳಿದ್ರೆ. ಸೊ ವಿಲೇಜಸ್ ಯಾರಾದರೂ ಟ್ರಾವೆಲ್ ಮಾಡೋರಿಗೆಲ್ಲ ಸೊ ಇರುತ್ತೆ. ಸೊ ಸಖತ್ತಾಗಿತ್ತು ಫುಡ್, ನನಗೆ ಇಷ್ಟ ಆಯಿತು. ಓಕೆ, ಥ್ಯಾಂಕ್ ಯು ಸೊ ಮಚ್ ಮ್ಯಾಮ್. ಓಕೆ ಗೈಸ್, ಇವರ ಚಾನಲ್ ನಿಮಗೆ ಡಿಸ್ಕ್ರಿಪ್ಷನ್ ಸಿಗುತ್ತೆ, ಅಮೃತ ವಿತ್ ಮಣಿ. ಯಾರಾದರೂ ನೋಡಿದರೆ ಕಮೆಂಟ್ ಮಾಡಿ, ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾವು ನೆಕ್ಸ್ಟ್ ಐಟಮ್ ತೊಗೊಂಡು ಹೇಗಿದೆ ಅಂತ ನೋಡೋಣ ಬನ್ನಿ. ಎಸ್, ಈಗ ನಾವು ತೊಗೊಂಡಿರೋ ಐಟಮ್ ನನ್ನ ಫೇವ್ರೆಟ್ ಅಂತ ಹೇಳ್ಬೋದಾ. ಹೊಸಕೋಟೆ ಅಂದರೆ ಬಿರಿಯಾನಿ ಅಲ್ಲ, ಬಟ್ ಇದು ವೆಜ್ ಹುಡುಗರಿಗೆ ಫೇವ್ರೆಟ್. ನನಗೂ ಇಷ್ಟ ಮಶ್ರೂಮ್ ಬಿರಿಯಾನಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಮಶ್ರೂಮ್ ಬಿರಿಯಾನಿ ತೊಗೊಂಡಿದ್ದೀನಿ, ಜೊತೆಗೆ ಮೊಸರು ಬಜ್ಜಿ ಕೊಟ್ಟಿದ್ದಾರೆ. ಹೇಗಿದೆ ಅಂತ ನೋಡಿ. ಚೆನ್ನಾಗಿದೆ, ಮಾಯಿಸ್ಟ್ ಫೀಲು. ಒಂದು ಒಳ್ಳೆ ಬಿರಿಯಾನಿ ಗೈಸ್. ಪಲಾವ್ ಥರ ಅನಿಸಲ್ಲ, ಬಿರಿಯಾನಿ ಥರ ಅನಿಸುತ್ತೆ, ಚೆನ್ನಾಗಿ ತಿನ್ಬೋದು. ಈ ಈರುಳ್ಳಿ ರೈತ ಒಂದು ಕಡೆ ಬಿರಿಯಾನಿ ಬಿರಿಯಾನಿ ಥರ ಅನಿಸುತ್ತೆ, ಬಟ್ ಬಿರಿಯಾನಿ ಜೊತೆಗೆ ರೈತ ಟೇಸ್ಟ್ನ ಒಂದು ಸ್ಟೆಪ್ ಮೇಲೆ ಹೋಗಿ ಸೂಪರಾಗಿ ಟೇಸ್ಟ್ ಹೋಗುತ್ತೆ. ಆ ಥರ ಇದೆ ಫೀಲು. ಈರುಳ್ಳಿ ಇಟ್ಟಿದ ತಕ್ಷಣ ಒಂಥರ ಚೆನ್ನಾಗಿದೆ ಗೈಸ್, ರುಚಿನೇ ಚೇಂಜ್ ಆಯಿತು. ಮಶ್ರೂಮ್, ಅದು ದೊಡ್ಡ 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 ಮಶ್ರೂಮ್ ಬರುತ್ತಲ್ಲ, ಜಸ್ಟ್ ಅರ್ಧ ಎರಡೇ ಪೀಸಾಗಿ ದೊಡ್ಡ ದೊಡ್ಡದಾಗಿ ಹಾಕ್ತಾಯಿದ್ದಾರೆ. ಕಚ್ಚಿದ ತಕ್ಷಣ ಆ ಜ್ಯೂಸಿ ಮಶ್ರೂಮಲ್ಲಿರೋದು ಚೆನ್ನಾಗಿ ಗೊತ್ತಾಗ್ತಾ ಇದೆ. ಈ ಜಾಗನ ಹೈವೇಸಲ್ಲಿ ಹೋಗೋರು ಖಂಡಿತ ನಿಲ್ಲಿಸಿ ತಿಂದು ನೋಡಿ, ನಿಮಗೆ ಗ್ಯಾರಂಟಿ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಸ್ಪಾಟ್ ಅಂತ ಅನಿಸುತ್ತೆ. ವೀಕೆಂಡ್ ಆಗಿದ ತಕ್ಷಣ ಒಂದು ಲಾಂಗ್ ಡ್ರೈವ್ ಹೋಗೋಣ ಮಗ ಅಂತ ಹೇಳೋರಿಗೆ, ವೆಜಿಟೇರಿಯನ್ ಹುಡುಗರಿಗೆ ಇಲ್ಲಿ ಬನ್ನಿ, ತಿಂದು ನೋಡಿ, ನಿಜ ಚೆನ್ನಾಗಿರುತ್ತೆ. ಇವ್ರು ಎಂಜಾಯ್ ಇಟ್ ಅಂತಲೇ ಹೇಳ್ತೀನಿ ಗೈಸ್. ಈ ಜಾಗದ ಅಡ್ರೆಸ್ಸು, ಪ್ರೈಸ್ ಡೀಟೇಲ್ಸ್ ಎಲ್ಲ ನಿಮಗೆ ಡಿಸ್ಕ್ರಿಪ್ಷನ್ ಸಿಗುತ್ತೆ, ಹೋಗಿ ಚೆಕ್ ಮಾಡಿ. ಈ ಕಡೆ ಬಂದರೆ ಕಮೆಂಟ್ ಮಾಡಿ, ಬಂದಿಲ್ಲ ಅಂದರೆ ಬಂದು ಟ್ರೈ ಮಾಡಿಬಿಟ್ಟು ಹೇಗಿದೆ ಅಂತ ನೋಡಿ. ಮಶ್ರೂಮ್ ಅಂತೂ ನಿಜ ಕ್ಲಾಸ್ ಆಗಿತ್ತು, ಬಿಕಾಸ್ ಆ ಜ್ಯೂಸಿನೆಸ್ ಗೊತ್ತಾಗ್ತಲ್ಲ, ಮಶ್ರೂಮ್ದೊಂದು ಫ್ರೆಶ್ನೆಸ್ಸು ಅಷ್ಟು ಚೆನ್ನಾಗಿದೆ, ಅದ್ಭುತ. ಒಂದು ಲಾಸ್ಟ್ ಬೈಟು ತಿಂದು ಲೆಟ್ಸ್ ಗಿವ್ ಆ್ಯನ್ ಎಂಡ್, ಆಮೇಲೆ ಎಂಜಾಯ್ ಮಾಡಿಕೊಂಡು ತಿಂತಿದ್ದೀನ. ರೈತ, ಮಶ್ರೂಮು, ಕ್ಲೋಸಿಂಗು, ಸೂಪರ್. ಒಂಚೂರು ಹಾಕ್ತೀನಿ ನೋಡಿ. ಅಲ್ಲ ಇದು ಹಾಕಲ್ಲ, ಕೆಂಪು ಚಟ್ನಿ ಅಂತ ಹೇಳಿ ಸುಮ್ಮನೆ ಒಂದು ಸ್ವಲ್ಪ ಅಷ್ಟೇ. ಓಕೆ, ಥ್ಯಾಂಕ್ ಯು. ಟೇಸ್ಟ್ ನೋಡಿ ಹೆಂಗಿದೆ ನೋಡ್ತೀನಿ. ಸ್ವಲ್ಪ ಖಾರ ಖಾರ ಆಗಿರ್ತದೆ ಅದು. ಖಾರ, ಒಣಮೆಣಸಿನ್ಕಾಯಿ ಖಾರ. ಹೌದು ಸರ್, ಚೆನ್ನಾಗಿದೆ. ಅದು ಮಾಡೋದೇ ಹಂಗೆ. ಹಾಂ ಹಾಂ, ಇದು ಇಡ್ಲಿಗೆ ಬರೋದಾ? ಇಲ್ಲ ಇಲ್ಲ ಇಲ್ಲ, ಯಾರು ಪರಿಚಯ ಇರೋರು ಇಲ್ಲ ಕೇಳ್ತಾರೆ ಅವರಿಗೆ ಸ್ವಲ್ಪ ಹಾಕಿ ಅಂತ. ಓಕೆ, ಅವ್ರಿಗೆ ಮಾತ್ರ ಸಗದಾಗಿದೆ, ಖಾರ ಖಾರವಾಗಿ. ಬಂದರೆ ಆ ಕೆಂಪು ಚಟ್ನಿ ಮಿಸ್ ಮಾಡಿ ಟ್ರೈ ಮಾಡಿ. ಖಾರ ಇಷ್ಟ ಆದವ್ರಿಗೆ ಚೆನ್ನಾಗಿದೆ, ಚುರುಕ್ ಅನ್ನುತ್ತೆ ತಿಂದಿದ ತಕ್ಷಣ ನಿಮಗೆ. ನೋಡಿ ಇಲ್ಲಿ ನೋಡಿ ಹೇಗಿದೆ ಅಂತ ಹತ್ರ. ಇದು ಎಲ್ಲರಿಗೂ ಕೊಡಲ್ಲ ಸರ್. ಓಕೆ ಓಕೆ, ಕೇಳ್ತಾರೆ, ಕೇಳಿದವ್ರಿಗೆ ಕೊಡೋದು. ಓಕೆ ಓಕೆ ಸರ್. ಖಾರ ಪಾಯಸ ಚೆನ್ನಾಗಿ ತಿಂದಿದ್ದು, ಫ್ಲೇವರ್ ಎಲ್ಲ ಖಾರ ಇಟ್ಟು ಸ್ವಲ್ಪ ಚುರುಕ್ ಅನ್ಸ್ಬಿಡ್ತು, ಚೆನ್ನಾಗಿದೆ, ಸೂಪರ್ ಆಗಿದೆ. ಒಂದು ಒಳ್ಳೆ ಸಂಡೇ ಅಂತ ಹೇಳ್ಬೋದು, ಬಟ್ ಬಿಸಿಲೇ ಬೇಜಾರು, ಬಟ್ ಇಟ್ಸ್ ಓಕೆ. ಒಂದು ಒಳ್ಳೆ ಬ್ರೇಕ್ಫಾಸ್ಟು ಒಳ್ಳೆ ಪ್ರೈಸ್ಗೆ ಸಿಕ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ, ಈ ಥರ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಆಲ್ ಮೀಟ್ ಯು ನೆಕ್ಸ್ಟ್ ದ ಗ್ರೇಟ್ ವಿಡಿಯೋ. ನೀವು ನೋಡ್ತಾ ಇದ್ದೀರಾ KFC, ಇದು ಕನ್ನಡ ಫುಡ್ ಚಾನಲ್.